ನಾನು ನಿಮ್ಮ ಮಗುವಿನೊಂದಿಗೆ ಕಾಳಜಿ ಸಂವಹನದ ಬಗ್ಗೆ ಮಾತನಾಡುತ್ತಿದ್ದೇನೆ. ಮೊದಲ 12 ತಿಂಗಳ ವಿಜ್ಞಾನ ಮತ್ತು ಆತ್ಮ ಅವರು ಗರ್ಭದಲ್ಲಿ ಇದ್ದಾಗಲೇ ಕೇಳುತ್ತಿದ್ದರು. ಶ್ರವಣವು ಶಿಶುಗಳು ಪಡೆಯುವ ಮೊದಲನೆಯ ಅನುಭವವಾಗಿದ್ದು, ನಾವು ಸಾಯುವಾಗ ಹೋಗುವ ಕೊನೆಯದು. ಮಕ್ಕಳ ಮೊದಲ ಕಿರುಚು ಮತ್ತು ಮೊದಲ ನಗುವಿನ ನಡುವೆ ಒಂದು ಕ್ಷಣ ಇದೆ. ಅಲ್ಲಿ ಒಂದು ಪೋಷಕ ಎಕ್ಸ್ಟ್ರಾರ್ಡಿನರಿ ಏನಾದರೂ ಅರಿಯುತ್ತಾನೆ. ಅವರ ಮಗುವಿಗೆ ಅವರು ಹೇಳಬಹುದಾದಕ್ಕಿಂತ ಹೆಚ್ಚು ಅರ್ಥವಿದೆ. ಮಾತು ಬರುವುದಕ್ಕಿಂತ ಬಹಳ ಮುಂಚೆ ಒಂದು ಸಂವಾದ ನಡೆಯುತ್ತಿದೆ. ಇದು ಹೃದಯದ ದಡಕಗಳಲ್ಲಿ, ಕಣ್ಣುಗಳ ಸಂಪರ್ಕದಲ್ಲಿ, ಸ್ಪರ್ಶದಲ್ಲಿ, ಧ್ವನಿಯ ಶ್ರೇಣಿಯಲ್ಲಿ ಮತ್ತು ಹಿಡಿದ ದೃಷ್ಟಿಯ ಉಷ್ಣತೆಯಲ್ಲಿ ಬರೆಯಲಾಗಿದೆ. ಇದು ಭಾವನೆ ಅಲ್ಲ, ಇದು ವಿಜ್ಞಾನ, ಮತ್ತು ಇದನ್ನು ಅರ್ಥಮಾಡಿಕೊಳ್ಳುವುದು ಪೋಷಕ ತಾತ ಅಥವಾ ಆರೈಕೆದಾರನಿಗೆ ಮಾಡುವ ಅತ್ಯಂತ ಮಹತ್ವದ ವಿಷಯಗಳಲ್ಲಿ ಒಂದಾಗಿರಬಹುದು. ಮೊದಲ 12 ತಿಂಗಳುಗಳು ಏಕೆ ಬದಲಾಯಿಸಲಾಗುವುದಿಲ್ಲ? ಜೀವನದ ಮೊದಲ ವರ್ಷದಲ್ಲಿ ಮಾನವ ಮೆದುಳಿನ ಬೆಳವಣಿಗೆ ಇತರ ಯಾವುದೇ ಸಮಯಕ್ಕಿಂತ ವೇಗವಾಗಿ ನಡೆಯುತ್ತದೆ. ಪ್ರತಿ ಸೆಕೆಂಡಿಗೆ ಸುಮಾರು 1 ಮಿಲಿಯನ್ ಹೊಸ ನ್ಯೂರಲ್ ಸಂಪರ್ಕಗಳನ್ನು ಉತ್ಪಾದಿಸುತ್ತದೆ. ಈ ಸಂಪರ್ಕಗಳನ್ನು ರೂಪಿಸುವುದು ಕೇವಲ ಪೋಷಣೆಯಲ್ಲ ಅಥವಾ ನಿದ್ರೆಯಲ್ಲ, ಇದು ಸಂವಹನವಾಗಿದೆ. ಪ್ರತಿಯೊಂದು ಕೂ, ಪ್ರತಿಯೊಂದು ಅಳುವಿಗೆ ಪ್ರತಿಕ್ರಿಯೆ, ಪ್ರತಿಯೊಂದು ಹಾಡಿದ ಲುಲ್ಲಾಬಾಯ ಬಯೋಲಾಜಿಕಲಿ ಸ್ಪೀಕಿಂಗ್ ಮೆದುಳಿನ ವಾಸ್ತುಶಿಲ್ಪವನ್ನು ಕ್ರಿಯಾತ್ಮಕವಾಗಿ ತೋರಿಸುತ್ತದೆ. ನ್ಯೂರೋವಿಜ್ಞಾನಿಗಳು ಈ ಸೇವೆ ಮತ್ತು ಪ್ರತಿಸ್ಪಂದನದ ಪರಸ್ಪರ ಸಂಬಂಧವನ್ನು ಕರೆಯುತ್ತಾರೆ. ಒಂದು ಶಿಶು ಶಬ್ದ, ಚಲನೆ ಅಥವಾ ಅಭಿವ್ಯಕ್ತಿಯನ್ನು ಮಾಡಿದಾಗ ಮತ್ತು ಒಂದು ಆರೈಕೆದಾರ ಪ್ರತಿಸ್ಪಂದಿಸುತ್ತಾನೆ. ಇದು ಭಾಷೆ, ಭಾವನಾತ್ಮಕ ನಿಯಂತ್ರಣ, ನಂಬಿಕೆ ಮತ್ತು ಭವಿಷ್ಯದ ಕಲಿಕೆ ಸಾಮರ್ಥ್ಯದ ಆಧಾರವನ್ನು ರೂಪಿಸುವ ನ್ಯೂರಲ್ ವೈರಿಂಗ್ನ ಸರಣಿಯನ್ನು ಪ್ರಾರಂಭಿಸುತ್ತದೆ. ಈ ಪರಸ್ಪರ ಸಂಪರ್ಕವನ್ನು ಒಂದು ಮಗುವಿನಿಂದ ವಂಚಿತ ಮಾಡಿದರೆ ಪರಿಣಾಮಗಳು ಅಳೆಯಬಹುದಾದ, ಶಾಶ್ವತ ಮತ್ತು ಹೃದಯವಿದ್ರಾವಕವಾಗಿರುತ್ತವೆ. ಅದನ್ನು ದಯಾಳುತೆಯಿಂದ ಒದಗಿಸಿ. ನೀವು ನಿಮ್ಮ ಮಕ್ಕಳಿಗೆ ಯಾವುದೇ ಶಾಲೆ, ಯಾವುದೇ ಅಪ್ಲಿಕೇಶನ್ ಮತ್ತು ಯಾವುದೇ ತಂತ್ರಜ್ಞಾನ ಸಂಪೂರ್ಣವಾಗಿ ನಕಲಿಸಲು ಸಾಧ್ಯವಾಗದ ಉಡುಗೊರೆಯನ್ನು ನೀಡುತ್ತೀರಿ. ತಿಂಗಳು ತಿಂಗಳಾಗಿ ನಿಮ್ಮ ಮಗುವಿಗೆ ಕೇಳಬೇಕಾದ ಮತ್ತು ಅನುಭವಿಸಬೇಕಾದವುಗಳು 0-2 ತಿಂಗಳು. ಧ್ವನಿ ವಿಶ್ವವಾಗಿದೆ. ಹುಟ್ಟಿದಾಗ ನಿಮ್ಮ ಮಗುವು ನಿಮ್ಮ ಧ್ವನಿಯನ್ನು ಈಗಾಗಲೇ ಗುರುತಿಸುತ್ತದೆ. ಅವರು ಇದನ್ನು ಗರ್ಭದಲ್ಲಿ ಕೇಳಿದರು. ಮೃದುವಾಗಿ, ಅತಿಯಾಗಿ ಮತ್ತು ಹೃದಯದಿಂದ ಮಾತನಾಡಿ. ನೀವು ಏನು ಹೇಳುತ್ತೀರಿ ಎಂಬುದಕ್ಕೆ ಅರ್ಥವಿಲ್ಲ. ಒಂದು ನಾಪಿ ಬದಲಾವಣೆಯನ್ನು ವಿವರಿಸಿ, ಚೀಲದ ಪೆಯನ್ನು ವಿವರಿಸಿ, ನೀವು ಅರ್ಧ ನೆನೆಸಿರುವ ಹಳೆಯ ಹಾಡು ಹಾಡಿ. ಮಹತ್ವದ ವಿಷಯವೆಂದರೆ ಪ್ರಾಸೋಡಿ, ನಿಮ್ಮ ಧ್ವನಿಯ ಸಂಗೀತಶೀಲತೆ. ಮಂದ, ಉಚ್ಚ ಶ್ರೇಣಿಯ ಸಂಗೀತಮಯ ಭಾಷಣ. ಶೋಧಕರು ಮಾತುಭಾಷೆ ಅಥವಾ ಶಿಶುದಿಕ್ಕು ಭಾಷಣ ಎಂದು ಕರೆಯುವ ಶಿಶು ಮಾತು ಅಲ್ಲ. ಇದು ನ್ಯೂರೋಲಾಜಿಕಲ್ವಾಗಿ ಉತ್ತಮಗೊಳಿಸಲಾದ ಸಂವಹನವಾಗಿದೆ. ಏನು ಮಾಡಬೇಕು? ಆಹಾರ ನೀಡುವಾಗ ಕಣ್ಣು ಸಂಪರ್ಕವನ್ನು ಸ್ಥಾಪಿಸಿ. ನೀವು ಅವರಿಗೆ ನೋಡಿದಾಗ ನಗುವಿರಿ. ಅವರ ಅಭಿವ್ಯಕ್ತಿಗಳನ್ನು ಅವರಿಗೆ ಹಿಂತಿರುಗಿಸಿ. ಇವು ತೀವ್ರವಾದ ಚಲನೆಗಳು ಅಲ್ಲ, ಇವು ಸಹಾನುಭೂತಿಯ ಮೊದಲ ಪಾಠಗಳು. 2-4 ತಿಂಗಳು ಸಂಭಾಷಣೆಯ ಆರಂಭ. ಸುಮಾರು 6-8 ವಾರಗಳಲ್ಲಿ ಒಂದು ಅಸಾಧಾರಣವಾದದ್ದು ಸಂಭವಿಸುತ್ತದೆ. ಸಾಮಾಜಿಕ ನಗುವು. ನಿಮ್ಮ ಮಗುವು ಕೇವಲ ಗಾಳಿಗೆ ಪ್ರತಿಕ್ರಿಯಿಸುತ್ತಿಲ್ಲ, ಅವರು ನಿಮಗೆ ಪ್ರತಿಕ್ರಿಯಿಸುತ್ತಿದ್ದಾರೆ. ಅವರು ಸಂವಾದವನ್ನು ಪ್ರಾರಂಭಿಸುತ್ತಾರೆ. ನೀವು ಹಾಸ್ಯ ಮಾಡುವಾಗ, ನೀವು ಅವರು ಕಲಿಯುವ ಅತ್ಯಂತ ಮೂಲಭೂತ ಸತ್ಯವನ್ನು ದೃಢೀಕರಿಸುತ್ತೀರಿ. ನಾನು ಮುಖ್ಯ, ನನ್ನ ಸಂಕೇತಗಳನ್ನು ಅರ್ಥಮಾಡಿಕೊಳ್ಳಲಾಗಿದೆ, ಜಗವು ನನಗೆ ಪ್ರತಿಕ್ರಿಯಿಸುತ್ತದೆ. ಏನು ಮಾಡಬೇಕು? ನಿಮ್ಮ ಮಗುವಿಗೆ ಪ್ರತಿಯೊಂದು ಶಬ್ದವನ್ನು ಅರ್ಥಮಾಡಿಕೊಳ್ಳುತ್ತವೆ ಎಂಬಂತೆ ಮಾತನಾಡಿ, ಏಕೆಂದರೆ ಭಾವನಾತ್ಮಕ ಶ್ರೇಣಿಯ ದೃಷ್ಟಿಯಿಂದ ಅವರು ಅರ್ಥಮಾಡಿಕೊಳ್ಳುತ್ತಾರೆ. ಮಾತಾಡಿದ ನಂತರ ವಿರಾಮವಿಡಿ. ಅವರು ಧ್ವನಿಗಳು ಅಥವಾ ಚಲನೆಗಳೊಂದಿಗೆ ಪ್ರತಿಸ್ಪಂದಿಸಲು ಸಮಯ ನೀಡಿ. ನೀವು ಅವರಿಗೆ ತಿರುಗಾಟವನ್ನು ಕಲಿಸುತ್ತಿದ್ದೀರಿ. ಇದು ಎಲ್ಲಾ ಮಾನವ ಸಂವಾದಗಳ ಮೂಲಶಿಲೆ. 4-6 ತಿಂಗಳು ಶಬ್ದ ಉದ್ದೇಶಾತ್ಮಕವಾಗುತ್ತದೆ. ನಿಮ್ಮ ಮಗು ಈಗ ಧ್ವನಿಯ ಪ್ರಯೋಗಗಳನ್ನು ಮಾಡುತ್ತಿದೆ. ಕೂಗುಗಳು, ರಾಸ್ಬೆರ್ರಿಗಳು, ಸ್ವರಶಬ್ದಗಳು. ಅವು ಯಾದೃಚ್ಛಿಕವಲ್ಲ, ಅವು ಸಂವಹನ ಮಾಡಲು ಮಾಡಿದ ಪ್ರಯತ್ನಗಳಾಗಿವೆ. ಪ್ರತಿಯೊಬ್ಬರಿಗೂ ಪ್ರತಿಸ್ಪಂದಿಸಿ. ಶಬ್ದವನ್ನು ಹಿಂತಿರುಗಿಸಿ. ಅದರಲ್ಲಿಗೆ ಒಂದು ಪದ ಸೇರಿಸಿ. ನೀವು ನನಗೆ ಏನಾದರೂ ಹೇಳುತ್ತೀರಾ? ಈ ಪ್ರತಿಕ್ರಿಯಾತ್ಮಕ ಪರಸ್ಪರ ಸಂಪರ್ಕವು 2 ವರ್ಷದ ವಯಸ್ಸಿನಲ್ಲಿ ದೊಡ್ಡ ಶಬ್ದಕೋಶಗಳಿಗೆ ಮತ್ತು ಮಕ್ಕಳ ಕಾಲದಲ್ಲಿ ಉತ್ತಮ ಭಾವನಾತ್ಮಕ ಸ್ಥಿತಿಸ್ಥಾಪಕತೆಗೆ ನೇರವಾಗಿ ಸಂಬಂಧಿಸಿದೆ. ಏನು ಮಾಡಬೇಕು? ಉಚ್ಚಾರಣೆಯೊಂದಿಗೆ ಓದಿ, ಅರ್ಥಮಾಡಿಕೊಳ್ಳಲು ಅಲ್ಲ. ಶ್ರಾವಣ ಮತ್ತು ಹತ್ತಿರದ ಆಚರಣೆಗೆ. ಚಿತ್ರಗಳಿಗೆ ಸೂಚಿಸಿ, ಬಣ್ಣಗಳ ಹೆಸರುಗಳನ್ನು ಹೇಳಿ, ಮುಖಗಳನ್ನು ವಿವರಿಸಿ. ನಿಮ್ಮ ಮಗುವಿನ ಮೆದುಳು ಪ್ರತಿ ಅಕ್ಷರವನ್ನು ಪಟ್ಟಿ ಮಾಡುತ್ತಿದೆ. 6-9 ತಿಂಗಳು ಜಗತ್ತು ರೋಮಾಂಚಕವಾಗುತ್ತದೆ. ಈ ವಯಸ್ಸಿನ ಮಕ್ಕಳಿಗೆ ದೃಶ್ಯದಿಂದ ಹೊರಗೊಮ್ಮಲು ಇದ್ದರೂ ವಸ್ತುಗಳು ಇನ್ನೂ ಅಸ್ತಿತ್ವದಲ್ಲಿವೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುತ್ತವೆ. ಇದನ್ನು ವಸ್ತು ಶಾಶ್ವತತೆ ಎಂದು ಕರೆಯಲಾಗುತ್ತದೆ. ಅವರು ಬಬ್ಬಾ ಮತ್ತು ಮಮ್ಮ ಎಂಬ ವ್ಯಂಜನಗಳೊಂದಿಗೆ ಬಬ್ಬಿಸುತ್ತಾರೆ ಮತ್ತು ಅವರಿಗೆ ಏನಾದರೂ ಆಶ್ಚರ್ಯವಾಗುವಾಗ ನಿಮ್ಮ ಮುಖವನ್ನು ಗಮನದಿಂದ ನೋಡುತ್ತಾರೆ. ಇದನ್ನು ಸಾಮಾಜಿಕ ಉಲ್ಲೇಖನ ಎಂದು ಕರೆಯಲಾಗುತ್ತದೆ. ಅವರು ಮೂಲತಃ ನಿಮ್ಮನ್ನು ಕೇಳುತ್ತಿದ್ದಾರೆ. ಇದು ಸುರಕ್ಷಿತವೇ? ಇದು ಉತ್ತಮವೇ? ನಿಮ್ಮ ವ್ಯಕ್ತಿ ಅವರ ಉತ್ತರವನ್ನು ಒದಗಿಸುತ್ತದೆ. ಏನು ಮಾಡಬೇಕು? ನಿಮ್ಮ ಪರಿಸರವನ್ನು ನಿರಂತರವಾಗಿ ವಿವರಿಸಿ. ಅದು ಒಂದು ನಾಯಿಯಾಗಿದೆ. ನಾಯಿ ಹುಕ್ಕು ಹೇಳುತ್ತದೆ. ಅವನು ದೊಡ್ಡ ಮತ್ತು ಕಂದು. ನಿಜವಾದ ಶಬ್ದಗಳನ್ನು ಬಳಸಿರಿ, ಕೇವಲ ಶಬ್ದಗಳಲ್ಲ, ಕ್ರಿಯೆಗಳೊಂದಿಗೆ ಹಾಡುಗಳನ್ನು ಹಾಡಿ. ಇಟ್ಸಿ ಬಿಟ್ಸಿ ಸ್ಪೈಡರ್, ರೋ ಯೋರ್ ಬೋಟ್.
ಏಕೆಂದರೆ ರಿದಮ್ ಚಲನೆ ಮತ್ತು ಅರ್ಥವನ್ನು ಸಂಪರ್ಕಿಸುವುದು ಭಾಷೆಯನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. 9-12 ತಿಂಗಳು ಪ್ರೋಟೋ ಭಾಷೆ ಬರುವುದು ಈಗ ನಿಮ್ಮ ಮಗುವು ಸೂಚಿಸುತ್ತದೆ. ಇದು ಒಂದು ಕ್ರಾಂತಿ. ಸೂಚಿಸುವುದು ಕೇವಲ ಒಂದು ಚಲನೆಯ ಕೌಶಲ್ಯವಲ್ಲ, ಇದು ಹಂಚಿದ ಗಮನದ ಮೊದಲ ಕ್ರಿಯೆ, ಇತರ ವ್ಯಕ್ತಿಯ ಮನಸ್ಸನ್ನು ಜಗತ್ತಿನಲ್ಲಿರುವ ಯಾವುದಾದರೂ ವಿಷಯದ ಕಡೆಗೆ ಇನಿಸಲು ಸಾಮರ್ಥ್ಯ. ಇದು ಭಾಷೆಯ ಸ್ವಯಂಗೆ ಮುನ್ನೋಟವಾಗಿದೆ. ಅವರು ತಮ್ಮ ಮೊದಲ ಗುರುತಿಸಲು ಸಾಧ್ಯವಾದ ಶಬ್ದವನ್ನು ಹೇಳಬಹುದು, ಸಾಮಾನ್ಯವಾಗಿ ಮಾಮ, ದಾದಾ ಅಥವಾ ಪ್ರಿಯ ವಸ್ತು ಅಥವಾ ಪೆಟ್ನ ಹೆಸರನ್ನು. ಅವರು ಇಲ್ಲ ಅನ್ನು ಅರ್ಥಮಾಡಿಕೊಳ್ಳುತ್ತಾರೆ. ಅವರು ವಿದಾಯ ಹೇಳುತ್ತಾರೆ. ಅವರು ನೀವು ತಟ್ಟಿದಾಗ ತಟ್ಟುತ್ತಾರೆ. ಅವರು ಪ್ರತಿಯೊಂದು ಅರ್ಥಪೂರ್ಣ ಅರ್ಥದಲ್ಲಿ ಸಂವಹನ ಮಾಡುತ್ತಿದ್ದಾರೆ. ಏನು ಮಾಡಬೇಕು? ಅವರ ತೋರಿಸುವುದನ್ನು ಅನುಸರಿಸಿ. ಅವರು ನೋಡುವ ಕಡೆ ನೋಡಿ. ಅವರು ನಿಮಗೆ ತೋರಿಸುವುದನ್ನು ಹೆಸರಿಸಿ. ಸಂವಹನಕ್ಕೆ ಪ್ರಯತ್ನವನ್ನು ಅರ್ಥವಿಲ್ಲದದ್ದೆಂದು ನಿರಾಕರಿಸುವುದಿಲ್ಲ. ಪ್ರತಿಸ್ಪಂದನೆ ನೀಡಿ. ಪ್ರತಿ ಬಾರಿ